ನಮಸ್ತೆ. ನಾವಿವತ್ತು ಮಾವಿನಕಾಯಿ ಜಾಮ್ ಮಾಡೋಣ ಬನ್ನಿ. ಫಸ್ಟು ಮಾವಿನಕಾಯಿ ಎಲ್ಲ ವಾಶ್ ಮಾಡಿಕೊಂಡು ಒಂದು ಕಡೆ ಇಟ್ಕೋಬೇಕು. ಆಮೇಲೆ ಮಾವಿನಕಾಯಿ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಎಲ್ಲ ಒಂದು ಕಡೆ ಇಟ್ಕೊಳ್ಳಿ. ಕೆಲವೊಂದು ಹಣ್ಣಾಗಿರೋ ಥರ ಹಣ್ಣಾಗಿದೆ, ಆದರೆ ಬಟ್ ಹುಳಿ ಇದೆ ಒಳಗಡೆ. ಸಿಪ್ಪೆ ತೆಗೆದ ಮೇಲೆ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಉದ್ದದಾಗಾದರೆ ಕಟ್ ಮಾಡಿ, ಅಥವಾ ಚಿಕ್ಕ ಚಿಕ್ಕ ಪೀಸ್ ಆದರೆ ಕಟ್ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಗ್ಯಾಸ್ ಮೇಲೆ ಇಡಿ. ಅದು ಸ್ವಲ್ಪ ಬಿಸಿ ಆಗಲಿ. ನೋಡಿ, ಇವಾಗ ಬಿಸಿ ಆಗಿದೆ. ಬಿಸಿ ಆದಮೇಲೆ ಅದು ಕಟ್ ಮಾಡಿರೋ ಮಾವಿನಕಾಯಿ ಅದರಲ್ಲಿ ಹಾಕಿ ಒಂದು 10 ನಿಮಿಷ ಬೇಯಕ್ಕೆ ಬಿಡಿ. ನೋಡಿ, ಬೇಯ್ತಾ ಇದೆ. ಇವಾಗ ಬೆಂದಿದೆಯಾ ನೋಡಿ, ಬೇಯ್ತಾ ಇದೆ. ಒಂದು 10 ನಿಮಿಷ ಬೆಂದರೆ ಸಾಕು, ಬೆಂದೋಗ್ಬಿಡುತ್ತೆ. ಬೆಂದಿದೆ. ಇವಾಗ ನೀರು ಸಪ್ರೇಟ್ ಮಾಡಿ ಒಂದು ಜಾಲರಿಯಲ್ಲಿ ಹಾಕಿ ನೀರು ತೆಗೆದುಬಿಡಿ. ನೀರು ತೆಗೆದಾಯಿತು. ಇವಾಗ ನೀಟಾಗಿ ಒಂದು ಬೌಲ್ ಹಾಕಿ ಮ್ಯಾಂಗೋನ. ನೆಕ್ಸ್ಟ್ ಅದರಲ್ಲಿ ತುರಿದಿರೋ ಬೆಲ್ಲ ಇದೆ. ಬೆಲ್ಲ ಬೇಕಿದ್ದರೆ ಹಾಕ್ಬೋದು, ಅಥವಾ ಸಕ್ಕರೆ ಬೇಕಿದ್ದರೆ ಹಾಕ್ಬೋದು. ನಾನಿಲ್ಲಿ ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲ ಹಾಕಿ ಅರ್ಧ ಗಂಟೆ ಮುಚ್ಚಿಟ್ಬಿಡಿ ಅದನ್ನು. ಇವಾಗ ಅರ್ಧ ಗಂಟೆ ಆಗಿದೆ ನೋಡಿ. ಬೆಲ್ಲ ಎಲ್ಲ ಕರಗೋಗಿ ನೀರು ಥರ ಆಗಿದೆ. ನೀರಿರಲಿಲ್ಲ ಮುಂಚೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಸ್ಟೀಲ್ ಪಾತ್ರೆ ಇಟ್ಟು ಗ್ಯಾಸ್ ಮೇಲೆ ಮತ್ತು ಮ್ಯಾಂಗೋ ಬೆಲ್ಲ ಅದು ಅದರಲ್ಲಿ ಹಾಕಿ ಮತ್ತು ಬೇಯಿಸ್ಕೊಳ್ಳಿ ಸ್ವಲ್ಪ ಹೊತ್ತು. ಅದರಲ್ಲಿ ಚಕ್ಕೆ ಒಂದೆರಡು ಹಾಕಿ ಸ್ಮೆಲ್ಗೆ, ಅದು ಸ್ಮೆಲ್ ಚೆನ್ನಾಗಿರುತ್ತೆ. ಚಕ್ಕೆ ಹಾಕಿ ಸ್ವಲ್ಪ ನಾನು ಅರಿಶಿನ ಹಾಕ್ತೀನಿ. ಚಿಟಕಿ ಮನೇಲೇ ಮಾಡಿರುವಂಥ ಅರಿಶಿನ ಒಂದು ಚಿಟಕಿಯಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಅಂಟಂಟಾಗಬೇಕು. ಒಂದೆಳೆ ಪಾಕ ಥರ ಬರಬೇಕು. ಆವಾಗ ಬೆಂದಿದೆ ಅಂತ ಅರ್ಥ. ನೋಡಿ, ಆಗ್ತಾ ಇದೆ ಇವಾಗ. ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಆಗಿದೆ. ಇದು ಮ್ಯಾಂಗೋ ವಾಟರ್ ಇತ್ತಲ್ಲ, ಬೇಯಿಸಿರೋ ನೀರು, ಅದು ನೀರನ್ನು ಒಂದು ಗ್ಲಾಸಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಪೆಪ್ಪರ್ ಪೌಡರು ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಐಸ್ ಹಾಕ್ಕೊಳ್ಳಿ. ಐಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುಡೀರಿ. ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಖಾರವಾಗಿ, ಹುಳಿಯಾಗಿ, ಸ್ವಲ್ಪ ಸಿಹಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದೇನು ಮ್ಯಾಂಗೋ ಆಗಿತ್ತಲ್ಲ, ಅದನ್ನು ಇವಾಗ ಒಂದು ಪಾತ್ರೆಯಲ್ಲಿ ಸರ್ವ್ ಮಾಡಿ ಆರಿದ ಮೇಲೆ ಒಂದು ಬಾಟ್ಲಲ್ಲಿ ಹಾಕಿ, ಗಾಜಿನ ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ದೋಸೆ ಜೊತೆ, ಚಪಾತಿ ಜೊತೆ, ಬ್ರೆಡ್ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ ಫ್ರೆಂಡ್ಸ್.